ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸಿಂಪಲ್ ಗೃಹಿಣಿ ಇಂದು. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮೈಕ್ ಹಾಕಿಲ್ಲ, ನಾನು ಹಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಒಂದು ಮನೆಮದ್ದನ್ನು ಕೊಡೋದಿದೆ ಈಗ. ಸೊ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಏನಕ್ಕೆ ಇದು ಮನೆಮದ್ದು, ಈ ಮನೆಮದ್ದನ್ನು ಏನಕ್ಕೆ ಬಳಸ್ತಿದ್ದೀನಿ ಅಂತಂದರೆ, ಅವನಿಗೆ ನೀವು ನೋಡ್ತಿದ್ದೀರಲ್ಲ, ಸೊ ಕ್ಲಿಪ್ಪಿಂಗ್ ಹಾಕ್ತೀನಿ. ವಾತಾವರಣ ಎಲ್ಲ ತುಂಬ ಥಂಡಿ ಇದೆ, ಮಕ್ಕಳು ಥಂಡಿ ವಾತಾವರಣದಲ್ಲಿ ಆಟ ಆಡ್ತಾರೆ. ಕೋಲ್ಡು ಇಂಥ ಟೈಮಲ್ಲಿ ವಾತಾವರಣ ಕ್ಲೈಮೇಟ್ ಚೇಂಜ್ ಆದಾಗ, ಮಳೆ ಶುರು ಆಗಿದೆ, ಹುಷಾರು ತಪ್ಪೋದು ಕಾಮನ್ನು. ಸೊ ಹಿಂಗೆ ಮಕ್ಕಳು ಹುಷಾರು ತಪ್ಪಿದಾಗ ನಾನು ನನ್ನ ಮಕ್ಕಳಿಗೆ ಶೀತ ಕೆಮ್ಮಿಗೆ, ಹೊಟ್ಟೆ ನೋವಿಗೆ, ಚಿಕ್ಕ ಪುಟ್ಟದಕ್ಕೆಲ್ಲ ನಾನು ಹಾಸ್ಪಿಟಲ್ಸ್ಗೆ ಕರ್ಕೊಂಡು ಹೋಗಲ್ಲ. ನಾನು ಮನೆಮದ್ದನ್ನೇ ಟ್ರೈ ಮಾಡೋದು. ಇವಾಗ ಚಿಕ್ಕ ಪಾಪುಗೇನಿಲ್ಲ, ಸೊ ದೊಡ್ಡವನಿಗೆ ಸ್ವಲ್ಪ ಅವನಿಗೆ ಥಂಡಿ ಟೈಮ್ ಬಂದರೆ, ಇವಾಗಲೂ ಕೂಡ ನೋಡಿ, ಮೊದಲೆಲ್ಲ ಏನಾಗ್ತಿತ್ತು ಅಂತಂದರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೆ. ಗೊತ್ತಿರಲಿಲ್ಲ ಆವಾಗ ನನಗೆ, ಯಾರು ಹೇಳ್ಕೊಡೋರು ಇರಲಿಲ್ಲ. ನಮ್ಮ ಅಮ್ಮನಿಗೆ ಅಷ್ಟು ಗೊತ್ತಾಗಲ್ಲ ಮನೆಮದ್ದಿನ ಬಗ್ಗೆ. ಸೊ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಿದ್ದೆ, ಮೆಡಿಸಿನ್ಸ್ ಕೊಟ್ಟಷ್ಟು ಅವನಿಗೆ ಹೆಂಗೆ ಅಂದರೆ, ನನ್ನ ಮಗನಿಗೆ ಮೆಡಿಸಿನ್ ಕೊಟ್ಟಷ್ಟು ಕೆಮ್ಮು ಜಾಸ್ತಿ ಆಗಿಬಿಡುತ್ತೆ ಅವನಿಗೆ, ಮತ್ತು ಕಫ ಕಟ್ಟಿಬಿಡುತ್ತೆ. ನಿಮೋನಿಯಾ ಪ್ರಾಬ್ಲಮ್ ಅಂತಾನೆ ಅವನಿಗೆ ವರ್ಷಕ್ಕೊಂದು 2 ಸತಿ ಅಡ್ಮಿಟ್ ಮಾಡ್ತಾಯಿದ್ವಿ, ಮತ್ತು ಆ್ಯಂಟಿಬಯೋಟಿಕ್ಸ್ ಕೊಡಿಸ್ತಿದ್ವಿ. ಒಂದು ವಾರ ಸಜೆಸ್ಟ್ ಮಾಡ್ತಿದ್ರು. ಸೊ ಅದರಿಂದ ಅವನಿಗೆ ಹೋಗ್ತಾ ಅವಾಗ ಗೊತ್ತಾಗಲಿಲ್ಲ ನಮಗೆ. ಸ್ಕೂಲಿಗೆ ಸೇರಿಸಿದ್ಮೇಲೆ ಒಂದಷ್ಟು ದೂರ ಓಡಿದ್ರೂ ಇದ್ದಕ್ಕಿದ್ದಂಗೆ ಉಪ್ಸದ ದರ ಬರೋದು, ಕೆಮ್ಮು ಬರೋದು, ಅದು ತುಂಬ ಬೇಜಾರಾಗುತ್ತೆ. ಒಬ್ಬಳು ತಾಯಿಯಾಗಿ ಅದು ನನಗೆ ಮಾತ್ರ ಗೊತ್ತು. ಸೊ ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಮನೆಮದ್ದಿನ ಮಹತ್ವ ತಿಳ್ಕೊಬೇಕು ನಾವು. ನೋಡಿ, ಇವಾಗ ಅವ್ನು ಕೋಲ್ಡ್ ಆಗಿದೆ, ನಾನು ಇವಾಗೆಲ್ಲ ಹಾಸ್ಪಿಟಲ್ಸ್ ಕರ್ಕೊಂಡೋಗಲ್ಲ ಅವನ್ನ. ನಾನು ಹಾಸ್ಪಿಟಲ್ಸ್ನ ಬ್ಲೇಮ್ ಮಾಡಲ್ಲ, ಬೇಕೇ ಬೇಕು. ಆದರೆ ಚಿಕ್ಕ ಪುಟ್ಟದಕ್ಕೆಲ್ಲ ಪ್ರತಿಯೊಂದಕ್ಕೂ ಹೋಗೋದಲ್ಲ. ನ್ಯಾಚುರಲ್ಲಾಗೆ ಆದಷ್ಟು ಕ್ಯೂರ್ ಮಾಡಿಕೊಂಡ್ರೆ ಒಳ್ಳೆಯದು. ದೇಹಕ್ಕೆ ತುಂಬ ಅತಿಯಾಗಿ ಆ್ಯಂಟಿಬಯೋಟಿಕ್ಸ್ ಕೊಟ್ಟರೆ ಖಂಡಿತವಾಗ್ಲೂ ಅದು ಒಳ್ಳೆಯದಲ್ಲ. ಇವಾಗ ಅವನಿಗೆ ಸುಮಾರು ವರ್ಷಗಳಿಂದ ಅವನಿಗೆ ಮನೆಮದ್ದನ್ನೇ ಕೊಡೋದು. ಅವ್ನು ಹುಟ್ಟಿ ಒಂದು 3 ವರ್ಷದವರೆಗೂ ನಾವು ತುಂಬಾ ಕಷ್ಟಪಟ್ಟಿದ್ದೀವಿ. 4ನೇ ವರ್ಷದಿಂದ ಒಂದು ಸ್ವಲ್ಪ ರೆಮಿಡೀಸು ಅದ್ರ ಬಗ್ಗೆ ಎಲ್ಲ ನಾನು ತಿಳ್ಕೊಂಡು ನನ್ನ ಮಗನಿಗೆ ಬಳಸೋದು. ಯಾವ್ಯಾವ ಟೈಮಲ್ಲಿ ಯಾವುದ್ಯಾವುದನ್ನು ಯೂಸ್ ಮಾಡಬೇಕು, ಸೊ ಅದನ್ನೆಲ್ಲ ನಾನು ಯೋಚನೆ ಮಾಡಿ ಬಳಸ್ತೀನಿ. ಅದ್ರ ಜೊತೆಗೆ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ, ಇವಾಗ ಅವನಿಗೆ ಗಂಟ್ಲು ನೋವಿದೆ. ಚಿನ್ನಿ ಬಾಮ್ಮ ಇಲ್ಲಿ, ಏನಾಗ್ತಿದೆ ನಿಂಗೆ? ಕೋಲ್ಡ್ ಆಗಿದೆ, ಮತ್ತು ಸ್ವಲ್ಪ ಕಫ ಕಟ್ಟಿದೆ, ಸೊರ ಅಂತಿರ್ತಾನೆ, ಮತ್ತು ಗಂಟ್ಲು ನೋವಿದೆ. ಕೆಮ್ಬೇಕಾದ್ರೆ ಒಂಥರ ಈ ನಾಯಿ ಕೆಮ್ಮು ಅಂತಾರಲ್ಲ, ಸೊ ಆ ಥರ ಕೆಮ್ಮು ಸೌಂಡ್ ಬರುತ್ತೆ ಅವ್ನು ಕೆಮ್ಬೇಕಾದ್ರೆ. ಅಷ್ಟೊಂದೇನು ಜಾಸ್ತಿ ಆಗಿಲ್ಲ, ಕಮ್ಮಿ ಆಗುತ್ತೆ. ಡೇ ಟೈಮಲ್ಲಿ ಜಾಸ್ತಿ ಆಗುತ್ತೆ. ಇನ್ನು ಅವ್ನು ಏನು ಹೊಟ್ಟೆಗೇನು ಮಕ್ಳಿಗೆ ಇನ್ನೂ ಕೊಟ್ಟಿಲ್ಲ. ಸೊ ಇವಾಗ ಅವನಿಗೆ ಒಂದು ರೆಮಿಡಿನ ಮಾಡಿ ಕುಡಿಸ್ತೀನಿ. ಅದ್ರ ಜೊತೆಗೆ ಒಂದಷ್ಟು ಟಿಪ್ಸ್ ಫಾಲೋ ಮಾಡ್ತೀನಿ. ಹೋಮ್ ರೆಮಿಡಿ ಕೊಟ್ಟಾಗ ಸೊ ಏನು ಟಿಪ್ಸನ್ನು ಫಾಲೋ ಮಾಡ್ತೀನಿ, ಏನು ರೆಮಿಡಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಸಂಬಂಧಿಸಿರುವಂಥ ವಿಡಿಯೋಗಳನ್ನು, ಸೊ ಅವರ ಲಾಲನೆ ಪಾಲನೆ ಮಾಡೋದನ್ನು ವಿಡಿಯೋಸ್ನ ಶೇರ್ ಮಾಡ್ತಿರ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ, ನ್ಯಾಚುರಲಾಗಿ ಹೆಂಗಿದ್ದೀನೋ ಹಂಗೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ. ಬನ್ನಿ ಹಾಗಿದ್ರೆ ಸ್ನೇಹಿತರೆ, ಮನೆಮದ್ದನ್ನು ಮಾಡೋಣ. ಶೀತ ಕಫ ಕೆಟ್ಟಿದೆ, ಮೂಗು ಸೋರ್ತಾ ಇದೆ, ಒಂಥರ ನಾಯಿ ಕೆಮ್ಮು ಥರ ಆಗಿದೆ ಅಂದರೆ, ಇವಾಗ ನಾನು ಅವ್ನಿಗೆ ಯಾವ ಮನೆಮದ್ದನ್ನು ಹಾಕ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಹೇಳ್ಬೇಕು ಅಂದರೆ, ಈ ಗಂಟ್ಲಲ್ಲಿ ಕಿಚ್ಚ ಅಂತಿದೆ, ಒಂಥರ ನಸ ಅನ್ನೋದು ಅಂತಂತಾರೆ, ಹಂಗಾಗ್ತಿದೆ ಅಂತಂದಾಗ ಈ ಮನೆಮದ್ದು ಬೆಸ್ಟ್. ನಾನು ಇವಾಗ ತೋರಿಸೋವಂಥ ಮನೆಮದ್ದು ಬೆಸ್ಟ್ ಆಗಿರುತ್ತೆ. ಸ್ನೇಹಿತರೆ, ನಾನು ಈಗಾಗಲೇ ತಿಳಿಸಿದಾಗೆ ಇವತ್ತಿನ ಈ ಮನೆಮದ್ದು ಬಂದು ಗಂಟ್ಲಲ್ಲಿ ಏನಾದರೂ ಕಿಚ್ಚ ಥ್ರೋಟ್ ಇನ್ಫೆಕ್ಷನ್ ಆಗಿದ್ರೆ ಒಂದೊಳ್ಳೆ ರೆಮಿಡಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ ನೋಡಿಲಿ, ನಾನಿಲ್ಲಿ ಕೃಷ್ಣ ತುಳಸಿ ತೊಗೊಂಡಿದ್ದೀನಿ. ಇದು ಆ್ಯಂಟಿವೈರಲ್ ಆಗಿ ಕೆಲಸ ಮಾಡುತ್ತೆ, ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ಶುಂಠಿ ಕೂಡ ಅಷ್ಟೇ ತುಂಬಾ ಪವರ್ಫುಲ್. ಮಕ್ಕಳಲ್ಲಿ ಏನಾದರೂ ಜಂತು ಹುಳು ಸಮಸ್ಯೆ ಏನಾದರೂ ಇದ್ದರೆ ಶುಂಠಿಯನ್ನು ಈ ರೀತಿ ಶುಂಠಿ ರಸ ಕೊಡೋದ್ರಿಂದ ಕೂಡ ಜಂತು ಹುಳು ಸಮಸ್ಯೆಗೂ ನ್ಯಾಚುರಲ್ಲಾಗಿ ಮನೆಮದ್ದಾಗಿ ಕೆಲಸ ಮಾಡುತ್ತೆ. ನಾನಿಲ್ಲಿ ಶುಂಠಿ, ಒಂದು 5 ಕಾಳು ಮೆಣಸು ಮತ್ತು ತುಳಸಿನ ತೊಗೊಂಡಿದ್ದೀನಿ. ಮೆಣಸು ಅಷ್ಟೇ ಕೆಮ್ಮು ಆ ರೀತಿ ಇದ್ದಾಗ ಮಕ್ಕಳಿಗೆ ಮೆಣಸನ್ನು ಕೊಡೋದ್ರಿಂದ ಗುಣಮುಖ ಆಗೋದಕ್ಕೆ ಸಹಾಯಕ ಆಗುತ್ತೆ. ಇವಾಗ ಇದು 3 ಕುಟ್ಟಿ ಚೆನ್ನಾಗಿ ನಾನು ಇದರ ರಸವನ್ನು ಹಿಂಡ್ಕೋತಾ ಇದ್ದೀನಿ. ಸ್ನೇಹಿತರೆ ನೋಡಿಲಿ, ನಾನು ಗ್ಲಾಸನ್ನೇ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಕುಟಾಣಿಗೆ ಹಾಕ್ಕೋಬೋದು. ಬಟ್ ಕುಟಾಣಿಗೆ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಅದ್ರ ಸತ್ವ ಎಲ್ಲ ಅಲ್ಲೇ ಇದಾಗುತ್ತೆ. ನಾನು ಇದಕ್ಕೆ ಡೈರೆಕ್ಟ್ ಗ್ಲಾಸಿಗೆ ಹಾಕಿ ಕುಟ್ಟಿ ತದನಂತರ ಇದರ ರಸನ ಹಿಂಡ್ಕೋತೀನಿ.
ರಸ ಏನಾದರೂ ಬರ್ತಿಲ್ಲ ಅಂತಂದರೆ ಒಂದು ಸ್ವಲ್ಪ ಇದಕ್ಕೆ ಬಿಸಿ ನೀರು ಹಾಟ್ ವಾಟರ್ನ ಆ್ಯಡ್ ಮಾಡಬಹುದು. ನೋಡಿ ಹೆಚ್ಚೇನು ಬರಲ್ಲ, ಸ್ವಲ್ಪ ಬರುತ್ತೆ. ನಾನು ಇದನ್ನು ಇಬ್ಬರು ಮಕ್ಳಿಗೂ ಕೊಡ್ತೀನಿ. ಸೊ ಚಿಕ್ಕವನಿಗೆ ಸ್ವಲ್ಪ ಲೈಟಾಗಿ ಕೋಲ್ಡ್ ಇತ್ತು, ಬಟ್ ಏನು ಆ ಥರ ಕೋಲ್ಡ್ ಅನ್ನೋದು ಏನಿಲ್ಲ. ಸೊ ಇವತ್ತೇನು ಇಂಟ್ರೆಸ್ಟಾಗಿ ನಾನು ವೀಡಿಯೋ ಮಾಡ್ಬೇಕಾದ್ರೆ ಪಕ್ಕನೇ ನಿಮ್ಗೆ ಕಾಣಿಸ್ತಿದೆ, ಇಲ್ಲೇ ಕುತ್ಕೊಂಡಿದ್ದಾನೆ, ಅವ್ನ ಕಾಲು ಕೈ ಎಲ್ಲ ಕಾಣಿಸ್ತಿದೆ ನಿಮಗೆ. ನಾನು ಕುಡಿತೀನಿ ಔಷಧಿ, ನಾನು ಕುಡಿತೀನಿ ಅಂತ ಹೇಳ್ತಿದ್ದಾನೆ. ಸೊ ನೋಡಿ ಸ್ನೇಹಿತರೆ, ಇದು ಒಂದು ಒಳ್ಳೆ ಮನೆಮದ್ದು. ಶೀತ ಸಂಬಂಧಿ ಕೆಮ್ಮು ಎಲ್ಲ ಇದೆ ಅಂತಂದರೆ ತುಂಬಾ ಒಳ್ಳೆಯದು. ಇದನ್ನು ಖಾಲಿ ಹೊಟ್ಟೆಗೆ ಕೊಟ್ಟರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. 1-2 ದಿನ ಕೊಟ್ಟರು ಕೂಡ ಸಾಕು. ಮತ್ತು ಲಾಸ್ಟ್ ವಿಡಿಯೋ ಚಿಕನ್ ಪಾಕ್ಸ್, ಸೊ ಈ ಥರ ಎಲ್ಲ ಗುಳ್ಳೆಗಳು ನೋಡಿ, ಮಾರ್ಕ್ ಕಲೆಗಳು ಹಾಗೆ ಇದೆ. ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋ ನೋಡಿ. ಸ್ನೇಹಿತರೆ ನೋಡಿ, ಇದರಲ್ಲಿ ರೆಮಿಡಿ ಇದೆ. ಈಗ ಒಂದು ಚೂರು ಇಷ್ಟನ್ನ ಚಿಕ್ಕ ಪಾಪಕ್ಕೆ ಕೊಡ್ತೀನಿ. ಏನಿಲ್ಲ ಅಂದರೂ ಒಂದು ಅರ್ಧ ಸ್ಪೂನ್ ಇದೆ ಅಷ್ಟೇ. ಇದು ಒಳ್ಳೇದಲ್ವ, ಥಂಡಿ ವಾತಾವರಣ, ಸೊ ಬರದಂತೆ ತಡೆಗಟ್ಟೋದಕ್ಕೂ ಸಹಾಯಕ್ಕಾಗುತ್ತೆ, ಶೀತ ಕೆಮ್ಮು ನೆಗಡಿ ಎಲ್ಲ. ಇನ್ನು ಬಾಕಿದು ಇದಿಷ್ಟನ್ನು ನನ್ನ ದೊಡ್ಡ ಮಗನಿಗೆ ಕೊಡ್ತೀನಿ. ನೋಡಿ ಫುಲ್ಲು ಅವನಿಗೆ ಇಲ್ಲಿಂದ ಇಲ್ಲಿ ಫುಲ್ಲು ಬ್ಲಾಕ್ ಆಗಿದೆ. ಇವಾಗ ಇದನ್ನು ಕುಡಿದ್ರೆ ಅವನಿಗೆ ಕುಡಿಚಿನಿ ಯೋಹಿತ್ ಬಾಯ್ಲಿ ನೀನು ಕುಡಿ. ಇದು ಉರಿತೈತಾ ಫುಲ್ಲು ಬಿಸಿ, ಗಂಟ್ಲು ಉರಿತೈತೆ, ಬಿಸಿ ಫೀಲ್ ಆಗ್ತಿದೆ ಅಲ್ವಾ? ಅದು ಕುಡ್ದಿದ ತಕ್ಷಣ ಫೀಲ್ ಆಗುತ್ತೆ, ಗಂಟ್ಲು ಕಿವಿ ಎಲ್ಲ ನಚ್ಚಗಂತ ಫುಲ್ಲು ಬಿಸಿ ಹೊಡಿಯುತ್ತೆ. ಮತ್ತು ಖಾರ ಮೆಣಸೆಲ್ಲ ಹಾಕಿದ್ದೀವಲ್ವಾ, ಸೊ ನ್ಯಾಚುರಲ್ಲಾಗಿ ಕೋಲ್ಡು ಕಾಗು ಇದೆಲ್ಲ ಕಮ್ಮಿ ಆಗುತ್ತೆ, ಶೀತ ಕೆಮ್ಮು ಎಲ್ಲ. ಇನ್ನೊಂದು ಚೂರು ಇರೋದನ್ನ ಇದನ್ನು ಚಿಕ್ಕ ಪಾಪು ಕುಡಿಯುತ್ತೆ. ನೋಡಿ ನಮ್ಮ ಪಾಪು ಜಾಣ ಪಾಪು. ನೋಡಿದ್ರಲ್ಲ. ಸೊ ಇಬ್ಬರು ಮಕ್ಳಿಗೂ ಕೂಡ ಈ ಔಷಧಿನ ಹಾಕಿದ್ದೀನಿ. ಥಂಡಿ ಟೈಮು ಚಿಕ್ಕ ಪುಟ್ಟದಕ್ಕೆಲ್ಲ ಶೀತ ಕೆಮ್ಮು ಎಲ್ಲ ಸರಿಯಾಗುತ್ತೆ. ಮತ್ತು ಈ ಥರ ರೆಮಿಡಿ ಕೊಟ್ಟಾಗ, ಮನೆಮದ್ದನ್ನು ಕೊಟ್ಟಾಗ ಶುಂಠಿ ಹೀಟು, ತುಳಸಿ ಹೀಟು, ಮೆಣಸು ಕೂಡ ಹೀಟು, ಉಷ್ಣ ಜಾಸ್ತಿ. ಸೊ ಚೆನ್ನಾಗಿ ನೀರನ್ನು ಕುಡಿಸ್ಬೇಕು. ಯಾವ ನೀರು? ಬಿಸಿ ನೀರು. ಈ ಥರ ಕೋಲ್ಡ್ ಇದ್ದಾಗ ತಣ್ಣೀರು ಕೊಡಬಾರ್ದು ಮಕ್ಕಳಿಗೆ ಕುಡಿಯೋಕ್ಕೆ. ಬಿಸಿ ಬಿಸಿ ಕುಡಿಯೋಕ್ಕೆ ಆಗಬೇಕು ಅವ್ರಿಗೆ, ಗಂಟ್ಲು ಕಿಚ್ಚ ಕಿಚ್ಚ ಅಂತಿರುತ್ತಲ್ಲ. ಸೊ ಬಿಸಿ ಬಿಸಿ ನೀರನ್ನು ಕುಡಿಸ್ಬೇಕು. ಸೊ ಇವನಿಗೆ ಬೆಚ್ಚಗೆ ಕುಡಿಸ್ತೀನಿ. ಸೊ ಚಿನ್ಮಯ್ಯನಿಗೆ ಸ್ವಲ್ಪ ಶೀತ ಅಲ್ವಾ, ಅವನಿಗೆ ಶೀತದ ಮೈ, ಅದಕ್ಕೋಸ್ಕರ ಅವನಿಗೆ ಬಿಸಿ ಬಿಸಿ ನೀರನ್ನು ಚೆನ್ನಾಗಿ ನೀರನ್ನು ಕೊಡ್ತೀನಿ. ಆವಾಗ ಹೀಟ್ ಆಗಲ್ಲ. ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಮಕ್ಕಳಿಗೆ ಈ ಥರ ಶೀತ ಕೆಮ್ಮು ನೆಗಡಿ ಇದ್ದಾಗ ಆದಷ್ಟು ಆಯಿಲಿ ಫುಡ್ಸು ಕೊಡೋದನ್ನು ಅವಾಯ್ಡ್ ಮಾಡಬೇಕು. ಆಲ್ರೆಡಿ ಗಂಟ್ಲಲ್ಲಿ ಕಿಚ್ಚ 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 ಅಂತಿರುತ್ತಲ್ಲ, ಸೊ ಎಣ್ಣೆ ಅಂಶ ಕೊಡೋದಕ್ಕಿಂತ ಅದ್ರ ಬದಲಾಗಿ ರಸ ಅಂದರೆ ನಾವು ಮೆಣಸು ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತೀವಲ್ಲ, ಸೊ ಆ ಥರ ಮನೆ ಮದ್ದಿನಲ್ಲೇ, ನಮ್ಮ ಆಹಾರದಲ್ಲೇ ಮನೆ ಮದ್ದಿರುತ್ತೆ, ಆ ಥರ ಫುಡ್ಸನ್ನು ಕೊಡಬೇಕು. ಶೀತ ಆಗುವಂಥ ಈ ಎಸ್ಪೆಷಲಿ ಆಯಿಲಿ ಫುಡ್ಸನ್ನು ಅವಾಯ್ಡ್ ಮಾಡಬೇಕು ಮಕ್ಕಳಿಗೆ ಕೆಮ್ಮು ಶೀತ ಇದೆ ಅಂತಂದಾಗ. ಕಫ ಈ ನೋಸಿಂದ ಇಲ್ಲಿವರೆಗೂ ಕಟ್ಟಿದೆ ಅನಿಸುತ್ತಲ್ಲ, ಅವಾಗ ಹಂಗೆ ಇಟ್ಕೊಬಾರ್ದು. ಹೋಗಿ ಸೀನ್ಬಿಟ್ಟು ಕಫ ತೆಗೆದು ಬಿಡಬೇಕು. ನುಂಗ್ಬಾರ್ದು ಅಂತ ಹೇಳ್ಕೊಬಾರ್ದು, ಒಳಗಡಿಕೆ ಹೋಗಿ ಸೀನ್ ಬಿಡಬೇಕು, ಕಫ ಆಚೆ ಬರುತ್ತೆ. ಸರಿನಾ? ಸೀನ್ಬಿಟ್ಟು ಕೈಯೆಲ್ಲ ಕ್ಲೀನಾಗಿ ತೊಳ್ಕೊಂಡು ಕ್ಲೀನಾಗಿ ನೀರು ಹಾಕಿ ಬರಬೇಕು. ಎಲ್ಲ ಹೇಳ್ಕೊಡ್ಬೇಕು ಮಕ್ಕಳಿಗೆ, ಕಲಿಸ್ಬೇಕು. ಕೆಲವು ಮಕ್ಕಳು ಬೇಗ ಬೇಗ ಕಲಿತಾರೆ, ಕೆಲವು ಮಕ್ಕಳು ನಿಧಾನ. ಸೊ ನಾವು ತಾಯಿಯರಾಗಿ ನಾವು ಕಲಿಸ್ಬೇಕು. ಹೆಂಗಿದ್ರೆ ಹಂಗೆ ಒಂದು ವಿಡಿಯೋ ಮಾಡ್ತೀನಿ. ಸೊ ಆರ್ಟಿಫಿಷಿಯಾಲಿಟಿ ಇಲ್ಲ ನನ್ನ ವಿಡಿಯೋದಲ್ಲಿ, ನ್ಯಾಚುರಲ್ ವಿಡಿಯೋ ನಂದು. ನಮ್ಮ ಮನೆ ಹೆಂಗಿರುತ್ತೋ ಹಾಗೆ ಒಂದು ವಿಡಿಯೋ ಮಾಡಿರ್ತೀನಿ. ಸೊ ನಾನು ಹೆಂಗಿರ್ತೀನೋ ಹಾಗೆ ಒಂದು ವಿಡಿಯೋ ಮಾಡಿರ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ಪುಟ್ಟ ಮಾಹಿತಿಯ ವಿಡಿಯೋ, ಮನೆ ಮದ್ದಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮುಂದೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಖುಷಿಯಾಗಿರಿ, ನಗ್ತಾ ಇರಿ. ಇರೋದೊಂದೇ ಜೀವನ, ಹೊಟ್ಟೆ ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಥ್ಯಾಂಕ್ ಯು ಆಲ್, ಥ್ಯಾಂಕ್ ಯು ಸೋ ಮಚ್.